BSC Exclusive from BS Chennabasappa & Sons, Dental College Road, Davangere. JSK Associates General Insurance Service, Davanagere. Ambika Furniture, number 843, Ashoka Raste, Davanagere. Sri Lakshmi Venkateshwara Granites and Marbles. Taralabalu Badavane, Hadadi Mukhya Raste, Davanagere. Ina Communication, second hand agu hosa mobile galu, wholesale daradalli labhya, Sangavi Arcade, NR Road, Davanagere. Ide November 12 randu nadeyalirva, Davanagere Mahanagara Palike, Chunavane Angavagi, 20ne Wardna, Bharat Coloniyalli, Bharatiya Rashtriya Congress ಪಕ್ಷದ ವತಿಯಿಂದ ಕಣಕ್ಕಿಳಿದಿರುವ ಅಭ್ಯರ್ಥಿ ಯಶೋಧಾ ಉಮೇಶ್ ಅವರು ಪ್ರಚಾರವನ್ನ ನಡೆಸಿದರು. ದಾವಣಗೆರೆಯ 20ನೇ ವಾರ್ಡ್ನ ಭಾರತ್ ಕಾಲೋನಿಯಲ್ಲಿ ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿ ಯಶೋಧಾ ಉಮೇಶ್ ಅವರು ತಮ್ಮ ಪಕ್ಷದ ಪರ ಬಿರುಸಿನ ಪ್ರಚಾರವನ್ನ ಮಾಡಿದರು. ಇನ್ನು ಇದೇ 12ರಂದು ನಡೆಯಲಿರುವ ಪಾಲಿಕೆ ಚುನಾವಣೆಯಲ್ಲಿ ತಮ್ಮ ಪಕ್ಷಕ್ಕೆ ಮತ ಹಾಕುವಂತೆ ಮನೆ ಮನೆಗೆ ತೆರಳಿ ಮತವನ್ನ ಯಾಚಿಸಿದರು. ಈ ವೇಳೆ ಅಭ್ಯರ್ಥಿ ಯಶೋಧಾ ಉಮೇಶ್ ಮಾತನಾಡಿ, ನಾನು ಕಾಂಗ್ರೆಸ್ ಅಭ್ಯರ್ಥಿಯಾಗಿ 20ನೇ ವಾರ್ಡಿನಿಂದ ಸ್ಪರ್ಧಿಸಿದ್ದೇನೆ. ನಾನು ಒಳಚರಂಡಿ ವ್ಯವಸ್ಥೆ, ಬೀದಿ ದೀಪಗಳು, ಪಾರ್ಕ್ಗಳ ಅಭಿವೃದ್ಧಿ ಮಾಡುತ್ತೇನೆ. ಆದ್ದರಿಂದ ನೀವೆಲ್ಲ ಸಹಕಾರದಿಂದ ನನ್ನನ್ನು ಬಹುಮತದಿಂದ ಗೆಲ್ಲಿಸಿ ಎಂದು ಮನವಿಯನ್ನ ಮಾಡಿದರು. ದಾವಣಗೆರೆ ಮಹಾನಗರ ಪಾಲಿಕೆ 20ನೇ ವಾರ್ಡ್ನಿಂದ ನಾನು ಸ್ಪರ್ಧಿಸುತ್ತಿದ್ದೇನೆ ಕಾಂಗ್ರೆಸ್ ಪಕ್ಷದಿಂದ. ಒಳಚರಂಡಿ ವ್ಯವಸ್ಥೆ, ರಸ್ತೆ ನಿರ್ಮಾಣ, ಆಮೇಲೆ ಪಾರ್ಕ್ ವ್ಯವಸ್ಥೆ, ಇವನ್ನೆಲ್ಲ ಬೀದಿ ದೀಪಗಳು ಇವನ್ನೆಲ್ಲ ಮಾಡಿಸ್ಕೊಡ್ಬೇಕು ಅನ್ಕೊಂಡಿನಿ. ಅವರ ಬಹುಮತದಿಂದ ನನ್ನನ್ನು ಗೆಲ್ಲಿಸಿದರೆ ಅವರ ಏನೇ ಸಮಸ್ಯೆಗಳಿದ್ದರೂ ಪರಿಹರಿಸ್ತೀನಿ ಅಂತ ನಾನು ಕಾಂಗ್ರೆಸ್ ಪಕ್ಷದ ಅಭ್ಯರ್ಥಿಯಾಗಿರುವ ನಾನು ನಿಮ್ಮೆಲ್ಲರ ಕಷ್ಟ ಸಮಸ್ಯೆಗಳನ್ನು ಬಗೆಹರಿಸಬೇಕು ಅಂತಲೇ ಸ್ಪರ್ಧಿಸ್ತಿದ್ದೇನೆ. ನೀವುಗಳು ನನ್ನನ್ನು ಬಹುಮತದಿಂದ ಗೆಲ್ಲಿಸಿದರೆ ನಾನು ಆ ಕೆಲಸಗಳನ್ನು ನಿಜವಾಗ್ಲೂ ಮನಸ್ಫೂರ್ತಿಯಾಗಿ ಮಾಡಿಸಿ ಕೊಟ್ಟೆ ಕೊಡುತ್ತೇನೆ. ಇನ್ನು ಅಭ್ಯರ್ಥಿಯ ಪತಿ ಹೋಟೆಲ್ ಉಮೇಶ್ ಮಾತನಾಡಿ, 12ರಂದು ನಡೆಯಲಿರುವ ಚುನಾವಣೆಯಲ್ಲಿ 20ನೇ ವಾರ್ಡ್ನಿಂದ ನನ್ನ ಶ್ರೀಮತಿ ಯಶೋಧಾ ಅವರು ಸ್ಪರ್ಧಿಸಿದ್ದಾರೆ. ನಾನು ಇಲ್ಲಿನ ಜನರ ಸಮಸ್ಯೆಯನ್ನು ಕಣ್ಣಾರೆ ನೋಡಿದ್ದೇನೆ. ಆದ್ದರಿಂದ ನಮಗೆ ಅವಕಾಶ ಕೊಡಬೇಕು ಎಂದರು. ನಮ್ಮ 20ನೇ ವಾರ್ಡಿನಲ್ಲಿ ನಮ್ಮ ಶ್ರೀಮತಿ ಯಶೋಧಾ ಅವರು ಸ್ಪರ್ಧೆಯನ್ನು ಮಾಡುತ್ತಿದ್ದಾರೆ ಜನರ ಒತ್ತಾಯದ ಮೇರೆಗೆ. ಆದ ಕಾರಣ ನಾವು ಇಲ್ಲಿನ ಸಮಸ್ಯೆಗಳನ್ನು ಕಣ್ಣಾರೆ ನೋಡಿದ್ದೇವೆ. ಅದನ್ನು ಜನಗಳ ಒಂದು ಇದ್ರ ಮೇಲೆ ನಾವು ಅದನ್ನೆಲ್ಲ ನೋಡಿ ನಾವು ಬಗೆಹರಿಸ್ಬೇಕಂತ ಇದು ಮಾಡಿದ್ದೇವೆ. ಹತ್ತಿರದಿಂದನೇ ನಾವು ಇಲ್ಲಿರೋ ಸಮಸ್ಯೆಗಳು ಏನಿದ್ದಾವೆ ಅಂತ ನೋಡಿದ್ದೇವೆ. ಕುಡಿಯುವ ನೀರಿನ ವ್ಯವಸ್ಥೆ ಇರ್ಬೋದು, ಒಳಚರಂಡಿ ಚರಂಡಿ ವ್ಯವಸ್ಥೆ, ಆಮೇಲೆ ಬೀದಿ ದ್ವೀಪಗಳು, ಸಣ್ಣ ಪುಟ್ಟ ಇವೆಲ್ಲ ಸಮಸ್ಯೆಗಳು ಇದ್ದಾವೆ. ರಸ್ತೆಗಳು, ಚೇಂಬರ್ ಲೈನ್ಗಳು ಇವೆಲ್ಲ ಸಮಸ್ಯೆ ಇದ್ದಾವೆ. ಅವನ್ನೆಲ್ಲ ನಾವು ಸರಿಪಡಿಸ್ತೀವಿ. ಆಮೇಲೆ ಈ ವಾರ್ಡಿನ ಎಲ್ಲ ಜನತೆಗೂ ಏನೇ ಸಣ್ಣಪುಟ್ಟ ಮಹಾನಗರ ಪಾಲಿಕೆ ಸಣ್ಣಪುಟ್ಟ ಕೆಲಸಗಳಿದ್ದರೂ ಅದನ್ನು ನಾವು ಮಾಡಿಕೊಡುತ್ತೇವೆ. ನಮ್ಮ ಶ್ರೀಮತಿಯನ್ನು ಬಹುಮತದಿಂದ ಗೆಲ್ಲಿಸಿಕೊಡಬೇಕಾಗಿ ಕೇಳಿಕೊಳ್ಳುತ್ತಿದ್ದೇನೆ. ಅಲ್ಲದೆ ಈ ಸಂದರ್ಭದಲ್ಲಿ ಹಲವಾರು ಕಾಂಗ್ರೆಸ್ ಪಕ್ಷದ ಕಾರ್ಯಕರ್ತರು, ಅಭಿಮಾನಿಗಳು ಘೋಷಣೆಗಳೊಂದಿಗೆ ತಮ್ಮ ಅಭ್ಯರ್ಥಿ ಪರ ಮತವನ್ನು ಕೇಳಿದರು.